बहुत अच्छी नहीं पंचमी। ए कल्ले हागिल की तिनो हागिल आमेले कट माड आदमेले वैष्णवी कूदको वैष्णवी और साहित्य रोल चना नम्बेलू निजवा साहित्य नोड़ हाथी वैष्णवी तुम्बा चना आक्ट्री निम्बे एक्सप्रेशन कूड़ा मनस मुटो आगे एंड साहित्य हरणी वे प्रयत्न पट्रल Thank you so much. It's okay. How do I show? ನನಗೆ ಕಣ್ಣ ನೀರೇ ಬಂದ್ಬಿಡ್ತು ಗೊತ್ತಾ? ನನ್ನ ಮಗ ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡಿದನೆ ಅಲ್ವಾ ಅಕ್ಕ? ಹರಡಿ ಸಾಹಿತ್ಯನ ಅಮ್ಮ ಅಂತ ಒಪ್ಪಿಕೊಂಡ್ಲಲ್ಲ. ನನಗೆ ಅಷ್ಟೇ ಸಾಕು. ನೋಡಿದ್ಯಾ ಸಾಹಿತ್ಯ ವೈಷ್ಣವಿ ಎಷ್ಟು ಒಳ್ಳೆಯವಳು ಅಂತ? ಯಾವಾಗಲೂ ಅವಳು ನಿನ್ನ ಒಳ್ಳೆಯದನ್ನೇ ಬಯಸ್ತಾಳೆ ಅಲ್ಲ? ನಿನ್ನ ಹರಿಣಿನ ಒಂದ್ ಮಾಡೋಕೆ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ಲು ನೋಡಿದ್ಯಾ? ಎಲ್ಲಿ ವೈಷ್ಣವಿಗೆ ಒಂದು ಥ್ಯಾಂಕ್ಸ್ ಹೇಳು. ಆದ್ರೆ ನನಗೆ ವೈಷ್ಣವಿ ಕಂಡ್ರೆ ಅಷ್ಟೇ ಇಷ್ಟ ಇಲ್ಲ. ಯಾಕಂದ್ರೆ ಅವಳು ಯಾವಾಗಲೂ ವಿಕ್ಕಿ ಮತ್ತೆ ಸ್ಪಂದನ ಮಧ್ಯೆ ಬರ್ತಾ ಇರ್ತಾಳೆ. ಅದಕ್ಕೆ ಇಷ್ಟ ಇಲ್ಲ. ಆದ್ರೂ ನೀನು ನಂತರ ಆಕ್ಟ್ ಮಾಡ್ದಲ್ಲ, ನನ್ನ ಹರಿಣಿನ ಒಂದ್ ಮಾಡ್ದಲ್ಲ, ಅದಕ್ಕೆ ಥ್ಯಾಂಕ್ ಯು. ಸಾಹಿತ್ಯ ಹಾಗೆಲ್ಲ ಮಾತಾಡಬಾರ್ದು. ಅಮ್ಮ ನೀವು ಹೇಳ್ದಂಗೆ ನಾನು ವೈಷ್ಣವಿ ಥ್ಯಾಂಕ್ಸ್ ಹೇಳಿದ್ನಲ್ಲ. ಅಷ್ಟಕ್ಕೂ ಇಷ್ಟೆಲ್ಲ ಕಷ್ಟಪಟ್ಟಿದ್ದು ನನ್ನ ಹರಿಣಿನ ಒಂದ್ ಮಾಡಕ್ಕೆಲ್ಲ ಹೆಲ್ಪ್ ಮಾಡಿದ್ದು ವಿಕ್ಕಿ ಮತ್ತೆ ಸ್ಪಂದನ ವೈಷ್ಣವೇನಲ್ಲ. ಪಾಪ ವೈಶ್ವತ್ಗೆ ಇದನ್ನ ಹೋಗ್ಲಿಕ್ಕೆ ಅನ್ಕೋಬೇಕು ತೆಗಳಿಕೆ ಅನ್ಕೋಬೇಕು ಅಂತ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ. ಬೇಬಿ ಕೊಂಕು ಮಾತಾಡ್ತಿದ್ರೆ ತಿಂದಿ ಜೀರ್ಣ ಆಗಲ್ಲಲ್ಲ ನಿಂಗೆ. ರೆಡಿ ಅಲ್ವಾ? ಓಕೆನಾ? ಕರೆಯೋಣ ಎಲ್ರು. ಕೇಕ್ ಕಟ್ ಮಾಡೋದಕ್ಕೆ ಟೈಮ್ ಆಗ್ತಿದೆ, ಬೇಗ ಬನ್ನಿ ಎಲ್ರು. ಹೌದು ಹೌದು ಬನ್ನಿ. ಹೈ ಕೇಕ್ ರೆಡಿ ಅಂತೆ. ಅಮ್ಮ ಕೇಕ್ ಕಟ್ ಮಾಡ್ಬಿಡ್ತಾಳೆ ಹರಿಣಿ. ಬಾ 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 ಬಾ. ಆಮೇಲೆ ನನಗೋಸ್ಕರ ಕಾಯೋದಲ್ಲ ಹರಿಣಿ, ಕಟ್ ಮಾಡ್ಕೋ. ಬಂದೆ ಬಾ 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 ಅಮ್ಮ. ವೈಷ್ಣವಿ ಬಾ. ವಿಕ್ಕಿ ಮತ್ತೆ ಸ್ಪಂದನ ಮಧ್ಯೆ ಬರ್ತಾಳೆ.
ಮಹೇಶ್ ಇಲ್ಲೇನ್ ಮಾಡ್ತಿದ್ಯಾ? ಕೇಕ್ ಕಟ್ ಮಾಡಕ್ ಬಾ. ಇಲ್ಲ ವಿಕಿ, ನನಗೆ ಯಾವ ಸೆಲೆಬ್ರೇಷನ್ ಬರಕ್ಕೂ ಮೂಡಿಲ್ಲ. ನಾನು ಬರಲ್ಲ, ನೀನು ಹೋಗು. ವೈಶು, ಅಲ್ಲಿ ನಡೀತಿರೋ ಸೆಲೆಬ್ರೇಷನ್ಗೆ ಮುಖ್ಯವಾದ ಕಾರಣ ನೀನು ಕೂಡ. ಅಷ್ಟೆಲ್ಲ ಕಷ್ಟಪಟ್ಟು ಈಗ ಅಲ್ಲಿಗೆ ಬರಲಿಲ್ಲ ಅಂದ್ರೆ ಏನರ್ಥ? ನಾನು ಬರಲಿ ಬಿಡಲಿ, ಇದರಿಂದ ಯಾರಿಗೂ ಏನು ಡಿಫ್ರೆನ್ಸ್ ಆಗಲ್ಲ. ವಿಕಿ, ಪ್ಲೀಸ್ ಇಲ್ಲಿಂದ ಹೊರಟು ಹೋಗು. ವೈಶು, ಯಾಕೆ ಹೀಗೆಲ್ಲ ಹೇಳ್ತಾ ಇದೀಯಾ? ನಿನ್ನ ಸಾಹಿತ್ಯನ ರೋಲ್ನ ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ? ನೀನೇನಾದರೂ ಆ ಪಾತ್ರನ ಸರಿಯಾಗಿ ನಿಭಾಯಿಸಿಲ್ಲ ಅಂತಿದ್ರೆ ಬಹುಶಃ ಹರಣಿಗೆ ತನ್ನ ತಾಯಿ ಪಟ್ಟ ಕಷ್ಟ ಅರ್ಥ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಅವಳಿಗೆ ತಾನು ಮಾಡಿದ ತಪ್ಪು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ಅನ್ಸುತ್ತೆ. ವೈಶು, ಈಗ ನಿನ್ನಿಂದಾಗಿ ಹರಣಿ ತನ್ನ ತಾಯಿ ಸಾಹಿತ್ಯನ ಅಮ್ಮ ಅಂತ ಒಪ್ಕೊಂಡಿದ್ದಾಳೆ. ಅದಕ್ಕೆ ನಿನಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಡಿಮೆ. ಥ್ಯಾಂಕ್ಸ್ ಹೇಳಬೇಕಾಗಿರೋದು ನೀನಲ್ಲ ವಿಕಿ, ಆ ಸಾಹಿತ್ಯ. ಥ್ಯಾಂಕ್ಸ್ ಹೇಳೋದು ಬಿಡು, ಎಲ್ರ ಮುಂದೆ ನನ್ಗೆ ಅವಮಾನ ಮಾಡಿಬಿಟ್ಲು. ಅವಳ ಕಣ್ಣಿಗೆ ಸ್ಪಂದನ ಬಿಟ್ಟರೆ ಬೇರೆ ಯಾರು ಒಳ್ಳೆಯವರಿಲ್ಲ. ಅದೂ ಅಲ್ಲದೆ ನಿನ್ನ ಮತ್ತೆ ಸ್ಪಂದನ ಮಧ್ಯೆ ನಾನು ಬರ್ತೀನಿ ಅಂತ ಅಪವಾದ ಬೇರೆ ಹಾಕ್ಬಿಟ್ಲು. ವೈಶು, ಇದನ್ನೆಲ್ಲ ನಾನು ಕೇಳಿಸ್ಕೋಬೇಕಾಗಿತ್ತ? ಮತ್ತ್ಯಾಕೆ ಒಳಗೆ ಬರಲಿ, ಅವಳ ಬಾಯಿಂದ ವಾಪಸ್ ಉಗಿಸ್ಕೊಳಕ ನಾನು? ವೈಶು, ನನಗಿದೆಲ್ಲ ಅರ್ಥ ಆಗುತ್ತೆ. ಸಾಹಿತ್ಯನ ಬಗ್ಗೆ ನಿನಗೆ ಗೊತ್ತಲ್ವಾ? ದಯವಿಟ್ಟು ಅವಳ ಮಾತನ್ನ ಸೀರಿಯಸ್ ಆಗಿ ತಗೋಬೇಡ ವೈಶು. ಸಾಹಿತ್ಯನ ಮನಸ್ಸು ಒಂಥರ ಮಗು ಥರ, ಅದು ನಿನಗೂ ಗೊತ್ತಲ್ವಾ? ಹಾ ವಿಕಿ, ಸಾಹಿತ್ಯನ ಮನಸ್ಸು ಮಗು ಥರನೇ, ನಾನು ಒಪ್ಕೋತೀನಿ. ಆದರೆ ಮಕ್ಕಳು ಯಾವತ್ತೂ ಇನ್ನೊಬ್ಬರ ಬಗ್ಗೆ ಕೆಟ್ಟಾಗಿ ಯೋಚನೆ ಮಾಡಲ್ಲ. ಮಕ್ಕಳಿಗೆ ಅಷ್ಟೊಂದು ಮೆಚುರಿಟಿ ಇರಲ್ಲ ವಿಕಿ. ಮಕ್ಕಳ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳನ್ನ ತುಂಬ್ತಾ ಇದ್ದಾರೆ. ಏನು ಹೇಳಕ್ಕೆ ಹೊರಟಿದ್ದೆ ವೈಶು? ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ ವಿಕಿ, ನನ್ನ ಬಗ್ಗೆ ಬರೀ ವಿಷಾನೇ ತುಂಬ್ತಾ ಇದ್ದಾರೆ ಆ ಸಾಹಿತ್ಯ ತಲೆಯಲ್ಲಿ. ಆ ಕೆಲಸನ ಸ್ಪಂದನೆ ಮಾಡ್ತಿದ್ದಾರೆ, ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ನಿಮ್ಮಿಬ್ರು ಮಧ್ಯೆ ಬರ್ತಾ ಇದ್ದೀನಿ ಅಂತ ಖಂಡಿತ ಆ ಸ್ಪಂದನೆ ಅವಳಿಗೆ ಹೇಳ್ಕೊಟ್ಟಿರೋದು. ಅದಕ್ಕೆ ಅವಳು ಇವತ್ತು ಎಲ್ಲರ ಮುಂದೆ ಹಾಗೆ ಹೇಳಿರೋದು ನನಗೆ. ಇಲ್ಲ ವೈಶು, ನೀನು ತಪ್ಪಾಗಿ ತಿಳ್ಕೊಳ್ತಾ ಇದೀಯ. ನೋಡು, ಸ್ಪಂದನ ಯಾವತ್ತೂ ಆ ರೀತಿ ನಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಸ್ಪಂದನ ಬಗ್ಗೆ ತಪ್ಪು ತಿಳ್ಕೊಂಡಿರೋದು ನಾನಲ್ಲ ವಿಕಿ, ನೀನು. ಅವಳು ಏನೇ ಮಾಡಿದ್ರು ಅವಳ ಸ್ವಾರ್ಥಕ್ಕೆ ಹೊರತು ಬೇರೆಯವ್ರು ಒಳ್ಳೇದಕ್ಕಲ್ಲ. ಇವತ್ತು ನಾನು ಸಾಹಿತ್ಯ ರೋಲ್ ಯಾಕೆ ಮಾಡಿದೆ ಗೊತ್ತಾ? ಒಂದು ಅಮ್ಮ ಮಗುನ ಒಂದು ಮಾಡೋಣ ಅಂತ. ಸಾಹಿತ್ಯ ನನ್ನ ಇಷ್ಟಪಡಲ್ಲ ಅಂತ ಗೊತ್ತಿದ್ರು ನಾನು ಯಾವುದೇ ಸ್ವಾರ್ಥ ಇಟ್ಕೊಳ್ಳೇ ಇದು ಕೆಲಸ ಮಾಡಿದ್ದೀನಿ. ಆದರೆ ನೀನು ಹೆಂಡತಿ, ನಿನ್ನ ಹೆಂಡತಿ ಮನಸ್ಸಲ್ಲಿ ಎಷ್ಟು ವಿಷ ತುಂಬಿಕೊಂಡಿದ್ದಾಳೆ ಅಂದರೆ ಅದನ್ನೇ ಸಾಹಿತ್ಯ ತಲೆಗೂ ತುಂಬಿದ್ದಾಳೆ. ಸಾಕು ವೈಶು, ಸಾಕು ಸಾಕು. ಸ್ಪಂದನ ಆ ಥರ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಆ ರೀತಿ ನಡ್ಕೊಂಡಿದ್ದಾಳೆ ಅನ್ನೋದಂತೂ ದೂರದ ಮಾತು. ಅಲ್ಲ, ನಿನ್ನ ಬಗ್ಗೆ ತಂದಿಟ್ಟು ಅವಳು ಸಾಧಿಸ್ಬೇಕಾಗಿರೋದಾದ್ರೂ ಏನು? ಓ, ಐ'ಮ್ ಸಾರಿ ವಿಕಿ, ಐ'ಮ್ ಸೋ ಸಾರಿ. ನನಗಿದು ಮರ್ತೇ ಹೋಗಿತ್ತು ನೋಡು. ಸ್ಪಂದನನ ನಿನಗಿಂತ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಯಾರಿಗೆ ಸಾಧ್ಯ ಅಲ್ವಾ? ಅವಳನ್ನ ನೀನು ಎಷ್ಟು ನಂಬ್ತೀಯ ಅಂದರೆ ಅವಳು ಬೆಂಕಿನ ನೀರು ಅಂತ ಕೊಟ್ಬಿಟ್ಟು ಕಣ್ಣು ಮುಚ್ಕೊಂಡು ಕುಡಿದ್ಬಿಡ್ತೀಯ ಅಲ್ವಾ? ನೀನು ಎಷ್ಟು ಕುರುಡ ಅಂದರೆ ಅವಳು ಇನ್ನೊಂದು ಮುಖ ನಿನಗೆ ಕಾಣಿಸ್ತಾನೆ ಇಲ್ಲ. ವೈಶು, ಯಾಕೆ ಇದನ್ನೆಲ್ಲ ಮಾತಾಡ್ತಾ ಇದೀಯ? ಪ್ಲೀಸ್ ಇದನ್ನೆಲ್ಲ ಬಿಟ್ಬಿಡು ಆಯ್ತಾ? ಇವತ್ತು ಹರಣಿ ಹುಟ್ಟಿದಪ್ಪ, ಈಗ ಕೇಕ್ ಕೂಡ ಕಟ್ ಮಾಡಬೇಕು. ನೋಡು, ನೀನು ಈ ಮನೆ ದೊಡ್ಡ ಸೊಸೆ, ಹರಣಿಗೆ ದೊಡ್ಡತ್ತೆ. ಪಾಪ ಹರಣಿಗೆ ಶಮಂತ್ ಮಾಮ ಅಂತೂ ಇಲ್ಲ. ಈಗ ನೀನು ಇಲ್ಲ ಅಂದರೆ ಹೇಗೆ? ಪ್ಲೀಸ್ ನಿಲ್ಲಿಸಿ. ಪ್ರತಿ ಸಲ ಆ ಶಮಂತ್ ಹೆಸರು ನನ್ನ ಹೆಸರು ಜೊತೆ ಸೇರಿಸಬೇಡ. ಅಷ್ಟಕ್ಕೂ ಅವನ ಹೆಸರು ಬಿಟ್ಟರೆ ಬೇರೆಯವ್ರಿಗೆ ಅವನ ಬಗ್ಗೆ ಏನು ಗೊತ್ತಿಲ್ಲ. ಅವನೊಂಥರ ನನಗೆ ಅಪರಿಚಿತ ಇದ್ದ ಹಾಗೆ. ಅವನ ಬಗ್ಗೆ ನನಗೆ ಯಾವ ಫೀಲಿಂಗ್ಸ್ ಇಲ್ಲ.